ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರವನ ಕೈ ಹಿಡಿದ ಕಲಾ ದೊರೆಯೋ ಅಮರ ಕಲಾ ಕೃತಿಯೋ ವಸಿಕನ ಮನವ ಸೂರ್ಯಗೊಂಡ ಕಲಾದೇವಿಯ ಕಲೆಯೇ ಆನಂದದ ಬಹನಂದದೆ ಆನಂದದ ಬಹನಂದದೆ ಕಾವ್ಯ ಸುಧಾತಾರೆ ಕಲೆಗೆ ಸಂಪಲ ಬಿಂದ ಕೋಗಿಲೆ ಮಧುರ ಗಾನವೋ ನಿನ್ನಲವೋ ಮಾಮರ ಸಂಪಲ ಬಿಂದ ಕೋಗಿಲೆ ಮಧುರ ಗಾನವೋ ನಿನ್ನಲವೋ ಮೇರೆ ನಿನ್ನ ಸರ್ಗಾನ ಸುಖದಲೆ ಸಂಪದ ಬೃಂದ ಕೋಗಿಲೆ ಮಧುರ ಗಾನವೋ ನಿನ್ನಲವೋ ಮಾಮರ ಸಂಪದ ಬೃಂದ ಕೋಗಿಲೆ ಮಧುರ ಗಾನವೋ ನಿನ್ನಲವೋ ನೀರೆ ನಿನ್ನ ಸಲಗಾನ ಸುಖದಲೆ ನೀರೆ ನಿನ್ನ ಸಲಗಾನ ಸುಖದಲ್ಲಿ ರಾಘವನ ಮರವೇ ಸವಿಗಾನ ಸುಖದಲ್ಲಿ ರಾಘವನ ಮರವೇ ಕಾಗದಲ್ಲಿ ಲಯ ಕಾನ ತುಂಬನೆ ನಟನವಾಡು ಚದುರೇ ನಟನವಾಡು ಚದುರ ಚಂದ್ರಮ್ಮ ರೋಹಿಣ ಸ್ವಾಮಿ ರೋಹಿಣ ಕೋಮಲ ನಿನ್ನ ಆಹಾ ರೋಹಿಣ ಚಂದ್ರಮ್ಮ ಕಂಡು ನಾಚಿತು ರೋಹಿಣ ಚಂದ್ರಮ್ಮ ಕೋಮಲ ನಿನ್ನ ಕಂಡು ನಾಚಿತು ಆಡು ನಿಂತ ನವಿಲೆ ಕಲೆಯೇ ರೋಹಿಣ ಆನಂದದ ಬಹನಂದದೆ ಆನಂದದ ಬಹನಂದದೆ ಕಾವ್ಯ ಸುಧಾತಾರೆ ಕಲೆಗೆ ರೋಹಿಣ रोहिण पारे रोहिण पारे रोहिण पारे
ಸ್ವಾಮಿ ರೋಹಿಣ ಚಂದ್ರಮ ರೋಹಿಣ ಪ್ರಿಯತಮ ಪ್ರಿಯತಮೆ ಪ್ರಾಣವಲ್ಲಭ ಪ್ರೇಮವಲ್ಲವೇ ಆಹಾ ಕೋಗಿಲೆ ನಿನ್ನ ಚಂದ್ರಮ ರೋಹಿಣ ಕಣ್ಣು ನಾಚಿತು ಕೋಗಿಲೆ ನಿನ್ನ ಕಣ್ಣು ನಾಚಿತು ಆಡಿ ನಿಂತ ಚಂದ್ರ ಕಲೆಯೇ ಚಂದ್ರಮಾವ ಆನಂದವ ಆನಂದವ ಕಾವ್ಯಾಸುಧಾರ ಕಲೆಯೇ ಚಂದ್ರಮಾವಾರ ಚಂದ್ರಮಾವಾರ ಸ್ವಾಮಿಯೇ ವಾರ ಚಂದ್ರಮಾವಾರ. ಸುಧಾಕರ ದೇವ ಚಂದ್ರ ಲೋಕಕ್ಕೆ ಹೋಗೋ ನಾವು ಇಲ್ಲಿಗೆ ಬರಲು ಕಾರಣವೇನು? ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕಲ್ಲವೇ? ಇದೇ ಅಲ್ಲವೇನು ಆದರ ಸಹೋದರಿಯಾದ ಸತಿ ಮನೋವಲ್ಲಭನ ಕೈಲಾಸ ಮಂದಿರವು ಕೈಲಾಸಪತಿಯಾದ ಶಂಕರನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಎರಡನೇದಾಗಿ ಗಂಧರ್ವರಾದ ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿ. ಆಹಾ ಅದಿರಲಿ, ನನ್ನ ಇನ್ನುಳಿದ ಸಹೋದರನ ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗೊಳ್ಳ ಕಮಲಾದೇವಿಯು ನೀನಲ್ಲವೇ ನನಗೆ ದಕ್ಷ ಸಿದ್ಧರಲ್ಲಿ ಮಿಗಿಲಾದ ರಾಣಿ. ಜ್ಞಾಪಕವಿರಲಿ ಚಂದ್ರಮ್ಮ, ಪಿತನಾಲಯದಲ್ಲಿ ನನ್ನ ತಂದೆ ಮಾತುಗಳನ್ನು ಪಿತನಾಲಯಲ್ಲಿ ನಿನ್ನ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ಷಬೇಕು ರೋಹಿಣ. ಬಾ ರೋಹಿಣ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗೃಹವನ್ನು ನೋಡಿಕೊಂಡು ಬರೋಣ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಮಾಡಿದೆಯ ನಿನ್ನ ನಗುವಲ್ಲಿ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ. ಸಪ್ತಸ್ವರದ ದಣಿಯವಳೆ ಕಾಮನ ಬಿಲ್ಲನ್ನು ತಂದವಳೆ, ಸಪ್ತಸ್ವರದ ದಣಿಯವಳೆ ಕಾಮನ ಬಿಲ್ಲನ್ನು ತಂದವಳೆ, ಚಂದ್ರನಿಗೆ ಸಖಿಯಾದವಳೆ ಕಾಣದ ಸುಖವನ್ನು ತಂದವಳೆ, ಚಂದ್ರನಿಗೆ ಸಖಿಯಾದವಳೆ ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೆ ನನ್ನವಳೆ,
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಬೋಲೋಕ ಸುಂದರಿ ಗಮ ಗಮ ಎನಿಸುತ್ತ ಗಮಕಗಳು ನಲ್ಲೆ ನಿನ್ನ ನಡೆ ಒಳಗೆ ಗಮ ಗಮ ಎನಿಸುತ್ತ ಗಮಕಗಳು ನಲ್ಲೆ ನಿನ್ನ ನುಡಿಯೊಳಗೆ ನಲಿದಿದ ಶ್ರುತಿಯ ತಾಳಗಳು ನಲ್ಲೆ ನಿನ್ನ ನಡೆಯೊಳಗೆ ನಲಿದಿದ್ದ ಶ್ರುತಿಯ ತಾಳಗಳು ನಲ್ಲೆ ನಿನ್ನ ನೊಡೆಯೊಳಗೆ ಬಾಬಾರೇ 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 ಬಾರೆ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಬೋಲೋಕ ಸುಂದರಿ ಬೋಲೋಕ ಸುಂದರಿಯೇ ಅಲ್ಲಿ ನೋಡಿದೆವು ಆ ವೃಕ್ಷದಲ್ಲಿ ವಾಸ ಮಾಡುವ ಕಾಗಚರರು ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪ್ಪಲ ಕೀಟಗಳು ಇವೆಲ್ಲವೂ ನನ್ನ ಕಣ್ಣಿಗೆ ವಿಚಿತ್ರವಾಗಿರುವುದು. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲ ಸ್ಥಳ ಆದ್ದರಿಂದ ಇದನ್ನು ಕೈಲಾಸವೆಂದು ಕರೆಯುವರು. ಹೌದು, ಇಲ್ಲದಿದ್ದರೆ ಅಲ್ಲಿ ಓಡಾಡ್ತಿರುವ ಶರ್ವನನು ಬೇರುಂಡು ಕೊಲ್ಲದೆ ಇರುತ್ತದೆ. ಅಲ್ಲದೆ ಸರಿಗಮ ಪದನೆಯಿಂದ ಸಪ್ತ ಸ್ವರಕ್ಕೆ ಮಳಾಗಿ ನಿಂತಿರುವ ಆ ಜಿಂಕೆಯನ್ನು ಬೇಡನ್ನು ಕೊಲ್ಲದೇ ಇರುತ್ತಿದ್ದರೆ ಇದಾವ ವಿಚಿತ್ರವೋ ನಾವೇನು ಕಾಣಿದೇವ. ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲ ಸ್ಥಳದಿಂದ ಇದನ್ನು ಕೈಲಾಸವೆಂದು ಕರೆಯುವರು. ಶಿವಮಾಧುರಿ ನೋಡಿದ ಈ ರೋಹಿಣಿಯೇ ಧನ್ಯಳು. ಸರೋಜಮುಖಿ ಶಿವಪೀಠವನ್ನು ನೋಡಿದ್ದಾಯಿತು. ಇನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣಪ್ಪ. ಹಾಗೆ ಆಗಲಿ. ಬಾರೆ ಎಂದು ಮುಖೆ ಚಂದ್ರ ಪ್ರಾಣ ಸಖೆ ಬಾರೆ ಪ್ರೇಮ ಬಾರೆ ಎಂದು ಮುಖೆ ಚಂದ್ರನ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕೆ ಎಂದು ಮುಖೆ ಚಂದ್ರನ ಪ್ರಾಣ ಸಖೆ ಬಾರೆ ಪ್ರೇಮ ನಾಯಕೆ ಸುರಕಿನ್ನರಲ್ಲ ಕಲ್ಪನೆಯ ಚಿತ್ತಾರನೆ ನಮ್ಮ ಪ್ರೇಮ ಚೈತನ್ಯನೆ ಬಾರೆ ಎಂದು ಮುಖೆ ಚಂದನ ಪ್ರಾಣ ಸಖಿ ಬಾರೆ ಪ್ರೇಮ ನಾಯಕೆ ನರಲೋಕ ಕಣ್ಣಿಗೆ ನಾಚುವ ಕದ ಚೆಲುವನೆ ಭಿನ್ನಾಣ ಜಾತೆ ಸುರಕಿನ್ನರಲೋಕ ಕಣ್ಣಿಗೆ ನಾಚುವ ಕದ ಚೆಲುವನೆ ಭಿನ್ನಾಣ ಜಾತೆ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಕಾವ್ಯ ಕಥನಗಳ ನಾಟ್ಯ ಗಮಕಗಳ ಒಡತಿನಿ ನಲ್ಲವೇ ಅಂದಗಾತಿ ಓ ಚಂದಗಾತಿ ಬಾರಿ ಒಡತಿನಿ
ನಲ್ಲವೇ ಅಂದಗಾದೆ ಓ ಚಂದಗಾದೆ ಬಾರೆ ಇಂದು ಮುಟ್ಟೆ ಚಂದ್ರನ ಪ್ರಾಣ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆ ಪ್ರೇಮದ ಸೌರಭವ ಸೋಸುತ್ತ ಬಂದವಳೆ ಚಂದ್ರನ ಮನದಲ್ಲೇ ಕ್ಷಿರವಾಗಿ ನಿಂತವಳೆ ಪ್ರೇಮದ ಸೌರಭವ ಸೋಸುತ್ತ ಬಂದವಳೆ ಚಂದ್ರನ ಮನದಲ್ಲೇ ಕ್ಷಿರವಾಗಿ ನಿಂತವಳೆ ತಾರ ಮೆಂಚೆಗೊನೆ ಮಿಗಿಲ ಕೋಟಿ ತಾರಗಳ ಮೆಂಚೆಗೊನೆ ಮಿಗಿಲು ರಾಗವಾಗಿ ಹಾಡುವ ಪ್ರೇಮ ಸುಧಯಳು ಈ ಪ್ರೇಮ ರಾಗವಾಗಿ ಹಾಡುವ ಪ್ರೇಮ ಸುಧಯಳು ಈ ಪ್ರೇಮ ಸುಧಯಳು ಬಾರೆ ಇಂದು ಮುಟ್ಟೆ ಚಂದ್ರನ ಪ್ರಾಣ ಬಾರೆ ಪ್ರೇಮ ನಾಯಕಿ ಶೃಂಗಾರ ಕಲ್ಪನೆಯ ಚಿತ್ತಾರನೆ ನಮ್ಮ ಪ್ರೇಮ ಚೈತನ್ಯನೇ ಬಾರೆ ಇಂದು ಮುಟ್ಟೆ ಚಂದ್ರನ ಪ್ರಾಣ ಬಾರೆ ಪ್ರೇಮ ಸಂತೋಷವಾಯಿತೆ ಸಂತೋಷವಾಗಲಿಲ್ಲವೇ ಪ್ರಿಯ ಇನ್ನೂ ಆಗಿಲ್ಲ ನನ್ನ ಮನದಾಸೆ ನನ್ನ
ದೇವಿ ಆ ಆ ಸ್ವಾಮಿ ಶುಭ ವೇಳೆ ಬಂದಾಯಿತೋ ಶುಭ ಮೈತ್ರಿ ನಮಗಾಯಿತೋ ಮನದಾಸೆ ಕೈಗೂಡಿತೋ ಮರದೋರಿತೋ ಶುಭ ವೇಳೆ ಬಂದಾಯಿತೋ ದಿನಕರಣ ಶುಭ ಚಿಂತನ ಎಲ್ಲೆಲ್ಲೋ ವನ ಮಾತೆ ಆ ತೋರಣ ದೇವ ದಿನಚರಣ ಶುಭ ಚಿಂತನ ಎಲ್ಲೆಲ್ಲೋ ವನ ಮಾತೆ ಆ ತೋರಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ಅರಸಿತು ನಮ್ಮನ್ನು ದೇವಗಣ ಅರಸಿತು ನಮ್ಮನ್ನು ದೇವಗಣ ಶುಭ ವೇಳೆ ಬಂದಾಯಿತೋ ಶುಭ ಮೈತ್ರಿ ನಮಗಾಯಿತೋ ನಮ್ಮಾಸೆ ಕೈಗೂಡಿತೋ ಹಾಗೆ ಪರದೇವಿತೋ ಶುಭ ವೇಳೆ ಬಂದಾಯಿತೋ ಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾಬೆಸದ ಸಪ್ತಪದಿ ಯೋಗವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾಬೆಸದ ಓ ಸಖಿಯೇ ನೀ ತಂದ ಆನಂದವ ಓ ಸಖಿಯೇ ನೀ ತಂದೆ ಆನಂದವ ಪ್ರಿಯ ಪಾರೆ ಒಂದಾಗಿ ನಾ ಬಾಳುವ ಪ್ರಿಯ ಪಾರೆ ಒಂದಾಗಿ ನಾ ಬಾಳುವ ಶುಭ ವೇಳೆ ಬಂದಾಯಿತೋ ಶುಭ ಮೈತ್ರಿ ನಮಗಾಯಿತೋ ಮನದೊಳಗೆ ಮನ ಸೇರಿತೋ ನಮ್ಮಾಸೆ ಕೈಗೂಡಿತೋ ಶುಭ ವೇಳೆ ಬಂದಾಯಿತೋ ಸ್ವಾಮಿ ದೇವಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣಕಾಂತ ಪ್ರಾಣಕಾಂತಿ ಪ್ರಾಣವಲ್ಲಭ ಪ್ರಾಣವಲ್ಲಭಿ ಹೃದಯೇಶ್ವರ ಸ್ವಾಮಿ ಈಗ ಹೇಳಿ ಸ್ವಾಮಿ ದೇವಿ ಓ ಪ್ರೇಮದ ಪೂಜಾರಿ ಬಾಗಿನ ಮನಸ್ಸಿನ ಸಂಚಾರಿ ಓ ಪ್ರೇಮದ ಪೂಜಾರಿ ಬಾಗಿನ ಮನಸ್ಸಿನ
ಬಿಡಬೇಕಲ್ಲವೇ? ಇನ್ನೆಲ್ಲಿ ಬಿಡ್ತಾರೆ ಇನ್ನು ಬೇಡವಲ್ಲ? ಬಿಡುವುದಿಲ್ಲವೇ? ಆಹಾ, ನೀನೆ ಜಾಣ ನನ್ನ ಪ್ರಾಣ ಸ್ವಾಮಿ ಪ್ರಾಣೇಶ್ವರ, ನೀನೆ ಜಾಣ ನನ್ನ ಪ್ರಾಣ ಹುಡುಹು ಬಾಣ. ಸಂತೋಷವಾಯಿತು? ಎಲ್ಲಿ ಈಗ ಇಲ್ಲಿ ಹೇಳವಲೆ? ಆಹಾ, ಓ ಪ್ರೇಮದ ಪೂಜಾರಿ, ಬಾಯಿನ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ನಿಂದಿಹ ಸಿಂಗಾರಿ, ಓ ಪ್ರೇಮದ ಪೂಜಾರಿ. ಸ್ವಾಮಿ ದೇವಿ ಆಯತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಆಹಾ, ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಹೊಂದಿಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ನಿನ್ನಂಥ ಬಹು ಸುಂದರಿಯನ್ನು ಆ ಜಗದೇಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನಿನ್ನಲ್ಲವೇ ಗಂಧರ್ವರಾಣಿ. ಆಹಾ, ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾಂತವರು. ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಚಲವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ನಾದಕಾಂತಿಯು ಕಂಡು ಬರುತ್ತಿರುವುದು. ಅದು ಹಾಗಿರಲಿ ದೇವ. ದಕ್ಷ ಸುತೆಯರಾದ ನಮ್ಮೆಲ್ಲ ವಿವಾಹವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರಿಯರನ್ನು ನಿರಾಕರಿಸಿ ಆ ರೋಹಿಣಿ ಓರುಳನ್ನೇ ಅತಿಯಾದ ಪ್ರೀತಿಯಿಂದ ಕಾಣುತ್ತಿರುವಂತೆ ದೇವ. ಅವರಿಲ್ಲ ಪತಿ ಚಂದ್ರ ದೇವನ ಕರುಣ ಚಂದ್ರ ಲೋಕದಲ್ಲಿ ಪದ್ಮ. ಹೌದು ಸ್ವಾಮಿ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರರ ಕಂಬನಿಯು ಚಂದ್ರ ಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆಹಾ, ಆ ದುಷ್ಕಾಲ ನಾನು ಯೋಚಿಸುವುದಿಲ್ಲ ಪ್ರೇಮದೇವ. ಪತಿಯ ಪ್ರೇಮವಿಲ್ಲದ ಮೌನನಿಗೆ ಈ ಜಗತ್ತಿನಲ್ಲಿ ಬೆಲೆಯಿಲ್ಲ. ಅಂಥ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನನಿಯ ಬಾಳು ಹಗಲು ವಾಲ್ಸಿಕ್ಕಿ ಸಿಲುಕಿದ ಉಲಕದಂತೆಯೂ, ಅದು ಅಲ್ಲಿ ನೋಡಿ ನೋಡ್ದಲ್ಲ, ಸೂರ್ಯನ ರಶ್ಮಿಗಳಿಗೆ ಸಿಲುಕಿದ ಕಣ್ಣು ಕಳೆದ ಕಪಟದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ಶಿವಭಕ್ತಿಗಳಿಲ್ಲದ ಜೀವಿಗಳಂತೆಯೂ ನಿರರ್ಥಕವಾಗುವುದಲ್ಲವೇ ದೇವ? ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆ ನಿನ್ನ ಸಹೋದರರ ಅಭಯಕ್ಕಾಗಿ. ಅದೆಲ್ಲ ಅವರವರ ಪೂರ್ವ ಕರ್ಮೋಚಿತ ವಿಶೇಷ ವಿಧಿಯಾಗಿರುವುದು. ಬಾರೆನ್ನ ಚೆಲುವೆ ಸೇರೆನ್ನ ಒಲವ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಳಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ. ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೇಕೆ ಈ ರೂಪು ಹೊಸದಾಗಿದೆ
ಯೌವನದ ಬಾರಕ್ಕೆ ತೂಗಾಡಿದೆ ಈ ರಾತ್ರಿ ನಮ್ಮ ಹೊಸವಾಗಿದೆ ಈ ರಾತ್ರಿ ನಮ್ಮ ಹೊಸವಾಗಿದೆ ಇದೆಲ್ಲ ಗೊತ್ತಿಲ್ಲ ಬೆರೆಯೋಣ ಬಾರೆ ಮಧುಮಂಚಕ್ಕೆ ಪದ್ಮ ಬೆರೆಯೋಣ ಬಾರೆ ಮಧುಮಂಚಕ್ಕೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ ಚಂದ್ರ ಕಂಡು ಗೋಡಿಯ ಮರೆಯಾದ ಮೋಡದಿ ತಾನಾಚುತ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ ಬೇರಾವನೋಟವ ತಾನೋಡದೆ ಬೇರಾವನೋಟವ ತಾನೋಡದೆ ಬೇರೆಯೋಣ ಬಾರೆ ಮಧುಮಾಂಚಕ್ಕೆ ಪದ್ಮ ಬೇರೆಯೋಣ ಬಾರೆ ಮಧುಮಾಂಚಕ್ಕೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವ ಕ್ಷಣವೊಂದು ಯುಗವಾಗಿದೆ ಹಾಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಆಯಾಗಿದೆ ಮೈ ಮನಸ್ಸು ಆಯಾಗಿದೆ ಸ್ವಾಮಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣಕಾಂತ ಪ್ರಾಣವಲ್ಲವೇ ಆಹಾ ಈಗೇನು ಮಾಡೋಣ ಬೇರೆಯೋಣ ಬಾರ ಮಧುಮಾಂಚಕ್ಕೆ ಆನಂದದಿ ಸ್ವಾಮಿ ಯಾವಾಗ ಅಲ್ಲೇ ಹೋಗಬೇಕೇನು ಪ್ರಾಣೇಶ್ವರ ಬೇರೆಯೋಣ ಬಾರ ಆನಂದದಿ ಬಾರಿನಿಂದ ಚೆಲುವ ಸೇರಿನ ಬಲವ ಕ್ಷಣವೊಂದು ಯುಗವಾಗಿದೆ ಹಾಡೋಣ ಬಾರ ಆಕಾಶ ಚಂದ್ರ ಮೈ ಮನಸ್ಸು ಹೂವಾಗಿದೆ ಮೈ ಮನಸ್ಸು ಹಗುರಾಗಿದೆ ಮೈ ಮನಸ್ಸು ಒಂದಾಗಿದೆ ಅವಳಿಗಿಲ್ಲ ಸ್ವಾಮಿ
ಆಗಿದ್ದರೆ ನಮ್ಮ ಕಷ್ಟ ಸುಖ ಏನೆಂದು ಕೇಳಿ ತಿಳಿದುಕೊಳ್ಳುತ್ತಿದ್ದಲ್ಲವೇ ಸ್ವಾಮಿ? ಅತಿಗೆಳೆ ಬೇಡ ರೋಹಿಣಿಯನ್ನು ಪದ್ಮ. ಆಹಾ, ಅವಳೆಲ್ಲ ನಿನ್ನ ಸಹೋದರರ ಪ್ರೇಮ ವಿಚೇತನಕ್ಕೆ ಕಾರಣದ ಸಹೋದರಿ. ಮತ್ತಾರು? ಅದನ್ನು ನಾನು ಬಲ್ಲೆನ ಸ್ವಾಮಿ. ಸ್ತ್ರೀಯನ್ನು ಕಂಡ ಪುರುಷರು ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಕಾಮಿಸಳೆಂಬ ಮೂಢನಂಬಿಕೆಯು ಆ ಪುರುಷನಿಗುಂಟು. ಅಂಥ ಪುರುಷನ ಮನೆಯಲ್ಲಿ ವಾಸ ಮಾಡುವ ಮಾನವೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಅಲೆದಾಡುವ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲೆದಾಡುವರಲ್ಲವೇ ಸ್ವಾಮಿ? ಮನಮರುಗುವನು ಬಿಡು ದೇವಿ. ಇಂಥ ನಮ್ಮೀರುವರ ಪ್ರೇಮ ವಿಲಾಸಗಳಲ್ಲಿ ಮೃತ ಮನಸ್ಸಿಗೆ ಆಲೋಪನೆಯನ್ನು ತಂದುಕೊಳ್ಳಬಾರದು. ಮತ್ತೇನು ಮಾಡಬೇಕು? ಅಲ್ಲಿ ನೋಡು ಪದ್ಮ, ಎಲ್ಲಿ ಸ್ವಾಮಿ? ಅಲ್ಲಿ ಬಿಸಿಲಿನ ಜ್ವಾಲೆ ಉರಿಯುತ್ತಿದ್ದರು ಆ ವನ ಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ಸರಸವಾಗಿ ನಲಿದಾಡುತ್ತಿರುವುದು. ನನಗೆ ಬಾ, ಅಂತೆ ನಾವಿಬ್ಬರು ಆ ವನ ಮಧ್ಯದಲ್ಲಿ ವಿವರಿಸೋಣ. ಸ್ವಾಮಿ, ನನಗೆಲ್ಲೇನು ಕಾಣುತ್ತಲೇ ಇಲ್ಲ. ಅಲ್ಲೇ ಕಾಣಿಸ್ತಿಲ್ವೇ? ಹೋಗೋಣವೇ? ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ನ ಮನವಾನಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ನ ಮನವಾನಿ ಸೇರೆ. ನನಗೆ ವರನಾದ ನಿನಗೆ ವಧುವಾದ ನೀ ನನಗೆ ವರನಾದ ನಿನಗೆ. ಒಂದೇ ಜೀವ ಎರಡೋ ದೇಹ ಎಂದೋ ನಿಜೆ. ದೇವಿ ಒಲಿದು ನೀ ಬಾರೆ ಎನ್ನ ಮನವಾನಿ. ಕಥೆಯನ್ನು ಬರೆದು ನನ್ನ ಬಯಸೆಳದೆ ನನ್ನ ಒಲವಿನ ಜೊತೆಯಾಗೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಬಯಸೆಳದೆ ನನ್ನ ಒಲವಿನ ಜೊತೆಯಾದೆ. ಏನಾಡು ಮಾತಿನಲ್ಲಿ ಎಂದೋ ನಿತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ವೇತಕ್ಕೆ ಬಂಗಾರ ವೇತಕ್ಕೆ ನಲ್ಲೇ ನೀನಿರಲು ನಾನಿನ್ನ ಜೊತೆ ಇರಲು. ಬಂಗಾರವೇ ತಕ್ಕೆ ನಲ್ಲೇ ನೀನಿರಲು ನಾನಿನ್ನ ಜೊತೆ ಇರಲು. ಶೃಂಗಾರವೇ ತಕ್ಕೆ ಬಂಗಾರವೇ ತಕ್ಕೆ ನಲ್ಲೇ ನೀನಿರಲು ನಾನಿನ್ನ ಜೊತೆ ಇರಲು. ಸುಂದರವೇ ತಕ್ಕೆ ಬಂಗಾರವೇ ತಕ್ಕೆ ನಲ್ಲೇ ನೀನಿರಲು ನಾನಿನ್ನ ಜೊತೆ ಇರಲು. ನೀನಾಡು ಮಾತುಗಳು ಒಂದೊಂದು ಮುತ್ತುಗಳು
ನಾಡು ಮಾತುಗಳು ಒಂದೊಂದು ಮುತ್ತುಗಳು ಒಂದೇ ಜೀವ ಎರಡೋ ದೇಹ ಎಂದೋ ನಿಧಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ನ ಮನವಾನಿ ಸೇರೆ ಎನ್ನ ಮನವಾ ನೀ ಸೇರೆ ಎಂತ ಸುಖವಿದೆಯೋ ನೀನಾಡ ಮಾತಿನಲ್ಲಿ ಎಂತ ಸುಖವಿದೆಯೋ ಒಂದೇ ಜೀವ ಎರಡು ದೇಹ ಎಂದು ನಿಂತಿದೆ ಸ್ವಾಮಿ ಸುಂದರ ಲೋಕದ ಸೌಂದರ್ಯ ದೇವನಿವ